ಪ್ರಚಂಡ ಪ್ರತಾಪನಾಗಿ ಭೂಮಂಡಲದೊಳ್ ಮೆರೆಯುವೆ ನಾವು. ಪ್ರಚಂಡ ಪ್ರತಾಪನಾಗಿ ಭೂಮಂಡಲದೊಳ್ ಮೆರೆಯುವೆ ನಾವು. ಬಲದೆ ಮೆರೆಯುವೆ ಸುಖದಿ ಇದರೊಳ್ ಬಲದೆ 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 ಮೆರೆಯುವೆ ಸುಖದಿ. ಭೀಷ್ಮಾದ್ರೋಣ ಕುರುಪತಿ ಸಹಿತ ಭೀಷ್ಮಾದ್ರೋಣ ಕುರುಪತಿ ಸಹಿತ ಕುಶಾಸ ಕರ್ಣ ಶಕುನಿಯ ಭೀಮ ಕುಶಾಸ ಕರ್ಣ ಶಕುನಿಯ ಪರಿಯಲ್ಲಾದಳ್ ಪರಿಮಳಿವಿತದೊಳ್ ಪರಿಯಲ್ಲಾದಳ್ ಪರಿಮಳಿವಿತದೊಳ್ ಸಾರಿ ಪುಷ್ಪಲ ಪರಾಕ್ರಮ ತೋರಿ ಸಾರಿ ಪುಷ್ಪಲ ಪರಾಕ್ರಮ ತೋರಿ ಹಠ ಮಾಡಿ ಹರಿಗಳ ಮತವನ್ನು ಮುರಿಯುವ ದರೆಯಳ್ ಹರಿಗಳ ಮತವನ್ನು ಮುರಿಯುವ ದರೆಯಳ್ ಹರಿಗಳ ಮತವನ್ನು ಮುರಿಯುವ ದರೆಯಳ್ ಹರಿಗಳ ಮತವನ್ನು ಮುರಿಯುವ ದರೆಯಳ್ ಬಲದೆ ಮೆರೆಯುವ ಕಲಿ ದರೆಯಳ್ ಬಲದೆ ಬಲದೆ ಬಹುಸಾಹಸದೆ ಬಲದೆ ಮೆರೆಯುವ ಕಲಿ. ಪಿತಾಮಹರೇ, ಪರಮ ಪೂಜ್ಯರಾದ ಆಚಾರ್ಯರೇ, ಪಾಂಡವರು ನಾಚಕ್ಕಿಲ್ಲದೆ ಅರ್ಧ ರಾಜ್ಯವನ್ನು ಕೇಳಿದ್ರಂತೆ. ಅರಣ್ಯದಲ್ಲಿ ಅನಾಗರಿಕರಂತೆ ವಾಸ ಮಾಡಿಕೊಂಡಿರುವ ಅವರಿಗೆ ನೋಡಿದಿರಾ ಅಟ್ಟಹಾಸವು ಎಷ್ಟು ಮುಟ್ಟಗಿರುವುದು. ಕಾಡು ಮೇಡುಗಳಲ್ಲಿ ಕಾಡು ಕಪಿಗಳಂತೆ ಅಲುಗಾಡುತ್ತಿರುವ ಅವರು ನಾಚಕ್ಕಿಲ್ಲದೆ ಅರ್ಧ ರಾಜ್ಯವನ್ನು ಕೇಳಿದರಂತೆ. ದುರ್ಯೋಧನ, ಪಾಂಡವರಿಗೆ ಸೇರಬೇಕಾದ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಯುದ್ಧವು ಸಿದ್ಧವಾದಂತೆ. ತಾತ, ನನ್ನ ಬಳಿ 11 ಅಕ್ಷೋಹಿಣಿ ಸೈನ್ಯವಿರುವುದು. ಆದರಿಂದ ಸಿಕ್ಕಿದವರು ಆನೆ ಕಾಲಿಗೆ ಸಿಕ್ಕಿದ ಬಾಳೆ ಹಣ್ಣುನಂತೆ ಕಿಚ್ಚಾಗಿ ಹೋಗುವರು. ಸುಯೋಧನ, ಸಂಧಿ ವಿಚಾರದಲ್ಲಿ ಇಂದು ಶ್ರೀಕೃಷ್ಣ ಪರಮಾತ್ಮನು ಬರುವಂತೆ ತಿಳಿಸಿದರು. ವಿದುರ, ಈ ವಿಚಾರವು ದಾಸಿಪುತ್ರನಾದ ನಿನ್ನಿಂದ ತಿಳಿದುಕೊಳ್ಳಬೇಕೇ? ಸುಯೋಧನ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ರಾಯಭಾರಿಯಾಗಿ ಬರುತ್ತಿರುವನಲ್ಲದೆ ನಿನ್ನ ಯಾಸನೆಗಾಗಿ ಬರುತ್ತಿಲ್ಲ. ವಿದುರ, ಏನು ಹೇಳಿದೆ? ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯ ವಿಚಾರವು ನಿನ್ನಿಂದ ತಿಳಿದುಕೊಳ್ಳಬೇಕೆ? ಸಾಕು, ಬಾಯಿ ಮುಚ್ಚು. ಸುಯೋಧನ, ರೋಗಿಗೆ ಅಪತ್ಯವು ರುಚಿಸುವಂತೆ ಪಥ್ಯವು ರುಚಿಸುವಂತಿಲ್ಲ. ನಿನ್ನ ಮರಣವು ಸನ್ನಿಹಿತವಾದರಿಂದಲೇ ನಿನ್ನ ಬುದ್ಧಿ ಈ ರೀತಿ ಕಲ್ಪವಾಗಿರುವುದು. ಸಹೋದರ ದುಶ್ಯಾಸನ, ಹಿರಿಯವನಂದು ಸುಮ್ಮನಿದ್ದರೆ ಮಿತಿಮೀರಿ ಮಾತನಾಡಿದ ಈ ವಿದುರನನ್ನು ಸಭೆಯಿಂದ ಆಚೆಗೆ ಹೊರಡಿಸು. ಪಾಂಡವರ ಕೂಡಿ ಬಾಳಲು ಬೇಡಬೇಡಗಳು ಬೇಡರವೋ ಪಾಂಡವರ ಕೂಡಿ ಬಾಳಲು ಬೇಡಬೇಡಗಳು ಬೇಡರವೋ ಕೋಡಿಗೆ ಹೋಗಲಿ ನಾಡನ್ನು ತೊರೆದು ಕೋಡಿಗೆ ಹೋಗಲಿ ಕೊಳಗಾಗದು ರಾಜ್ಯವ ಕೊಳಗಾಗದು ರಾಜ್ಯವ ಕೊಳಗಾಗದು ರಾಜ್ಯವ. ಅಣ್ಣನ ಆಜ್ಞೆಯನ್ನು ತಿರಸ್ಕರಿಸೋದ್ರಿಂದ ನೀನು ಈ ಸಭೆಗೆ ಯೋಗ್ಯನಲ್ಲ. ಮೊದಲು ಇಲ್ಲಿಂದ ಆಚೆಗೆ ತೊಲಗು, ಇಲ್ಲ ಹೋದರೆ ತಕ್ಕ ಶಿಕ್ಷೆ ಆಗುವುದು, ಎಚ್ಚರಿಕೆ. ಸುಯೋಧನ, ನನ್ನನ್ನು ಸಭೆಯಿಂದ ಆಚೆ ತಳ್ಳುವಷ್ಟು ಸಾಮರ್ಥ್ಯ ಉಂಟಾಯಿತೆ ಅವಿವೇಕಿ. ನಿನ್ನ ವಿಧಿ ಇದ್ದಂತೆ ಆಗಲಿ.
ಸರಿ ಪಿತಾಮಹರೇ, ಆಚಾರ್ಯ ದ್ರೋಣ, ಕರ್ಣ, ಮಾವ ಶಕುನಿ, ಇಂದು ಕೃಷ್ಣನು ಸಭೆಗೆ ಬರುವ ಮುಂಚಿತವಾಗಿ ಸಂಧಿ ವಿಚಾರದಲ್ಲಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿಬಿಡಿ. ಸುಯೋಧನ, ಬೇಡ ದುಡುಕುತನ, ಬೇಡ ದುಡುಕುತನ. ಎನ್ನಯ ಮಾತನ್ನು ಆಲಿಸಿ ಕೇಳೋ, ಎನ್ನಯ ಮಾತನ್ನು ಆಲಿಸಿ ಕೇಳೋ, ಬೇಡ ದುಡುಕುತನ. ಕೌರವ ಪಾಂಡವ ದ್ವೇಷವು ಹೊಡೆದರೆ, ಕೌರವ ಪಾಂಡವ ದ್ವೇಷವು ಹೊಡೆದರೆ, ಪ್ರೀತಿಯು ಬೆರೆಸಿ ಪ್ರೇಮವು ಬೆರೆಸಿ, ಬೇಡ ದುಡುಕುತನ, ದುಡುಕುತನ, ದುಡುಕುತನ. ಕೌರವೇಶ್ವರ, ಆಲೋಚಿಸು. ದುರ್ಯೋಧನ, ಶ್ರೀಕೃಷ್ಣನು ಮೋಸಕ್ಕೆ ಮೊದಲಾಗಿ ನೀನು ಸಂಧಿಗೆ ಸಮ್ಮತಿಸಿದಾದರೆ ಭೀಮನ ಒಮ್ಮು, ಅರ್ಜುನನ ಒಮ್ಮು, ದ್ರೌಪದಿಯ ದರ್ಭಗಳು ಎಂದಿದ್ದರು ನಮ್ಮ ತಲೆಗಳನ್ನು ತಗ್ಗಿಸಲು ಬಿಡರು. ದುರ್ಯೋಧನ, ಪಾಂಡವರೊಡನೆ ಸಂಧಿ ಮಾಡಿಕೊಳ್ಳುವುದು ಒಂದೇ. ಕೆರಳಪ್ಪವನ್ನು ಈ ಕೊರಳಿಗೆ ಸುತ್ತುಕೊಳ್ಳುವುದು ಒಂದೇ. ಯೋಚಿಸು, ಯೋಚಿಸು ದುರ್ಯೋಧನ. ಬೇಡ ದುಡುಕುತನ, ಬೇಡ ದುಡುಕುತನ. ನನ್ನಯ ಮಾತನ್ನು ಆಲಿಸಿ ಕೇಳು, ನನ್ನಯ ಮಾತನ್ನು ಆಲಿಸಿ ಕೇಳು, ಬೇಡ ದುಡುಕುತನ. ಕೌರವ ಪಾಂಡವ ದ್ವೇಷವು ಒಡೆಗಲಿ, ಕೌರವ ಪಾಂಡವ ದ್ವೇಷವು ಒಡೆಗಲಿ, ಬೇಡ ದುಡುಕುತನ. ಪ್ರೇಮವು ಬೆರಸಿ ಸ್ನೇಹವು ಬೆಳಸಿ, ಪ್ರೇಮವು ಬೆರಸಿ ಸ್ನೇಹವು ಬೆಳಸಿ, ಬೇಡ ದುಡುಕುತನ, ದುಡುಕುತನ, ದುಡುಕುತನ. ಕೌರವೇಶ್ವರ, ನನ್ನ ಮಾತನ್ನು ಕೇಳು. ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ಬಾಳು. ಮಹಾರಾಜಾದಿರಾಜರು ನಿನಗೆ ಸಾಕ್ಷಿಯಾಗಿದ್ದರಲ್ಲವೇ? ಅಲೇ ಮಾವ, ನೀನು ಶಕುನಿ ಮಾತ್ರವಲ್ಲ, ಸಮಯ ಸಂಜೀವಿನಿ. ಪಿತಾಮಹರೇ ಕ್ಷಮಿಸಿರಿ. ಹಿತಚಿಂತಕರಾದ ನಿಮ್ಮ ಉಪದೇಶಗಳೊಂದಿಗೂ ನನ್ನ ನಿರ್ಧಾರವು ಬೇರೆ ಮಾಡಲಾಗುವುದು. ರಾಯಭಾರಿಗೆ ಬರುತ್ತಿರುವ ಗೋಪಾಲನನ್ನು ರಾಜ್ಯ ಪರಿವಾರದೊಡನೆ ಸ್ವಾಗತಿಸಿ ಅವನನ್ನು ಧಿಕ್ಕರಿಸಿ ಕುಲಹೇಳಿಯಾದ ದಾಸೀಪುತ್ರ ನಿನ್ನ ಮನೆಯ ತಂಗಳು ಎಂಜಲು ನಕ್ಕಲು ಅರಸಿ ಬಂದನಲ್ಲ, ಆ ಗೊಲ್ಲ ಅವನಿಗೆ ಹೇಳುವ ಈ ನಿನ್ನ ಉಪದೇಶವೆಲ್ಲ ಅದು ನನಗಲ್ಲ. ವರ ಭೀಮನ ಗಣ ಸಾಗಸ ಲೋಕ ಭೀಕರ ಸಪದಗೈದ ತಡೆದು ಕಾಯುವ ಈದನುವ ಮುರಿದು ಬಿಡುವೆನು ನಿಜ. ದುರ್ಯೋಧನ, ನೀನು ದ್ರೌಪದಿಗೆ ವಸ್ತ್ರಾಭರಣ ಮಾಡಿದಾಗ ಭೀಮನ ಪ್ರತಿಜ್ಞೆಯಂತೆ ಗದೆಯಿಂದ ನಿನ್ನ ತೊಡೆಯನ್ನು ಮುರಿಯುವುದಾಗಿ ಪ್ರತಿಜ್ಞೆ ಮಾಡಿದ್ದನು. ಅದನ್ನು ತಡೆಯಲು ಯತ್ನಿಸಿದ ಈ ಬಿಲ್ಲಿನ ಶಕ್ತಿ ಇಂದಿಗೆ ಸಮಾಪ್ತಿ. ಪ್ರಮಾದವಾಯಿತು. ವಿದುರನ್ನು ಅಪಹಾಸಕ್ಕೆ ಹೀಳು ಮಾಡಿ ಬಿಲ್ಲನು ಸಹಾಯವನ್ನೇ ಕಳೆದುಕೊಂಡಲ್ಲಿಯ ಆತನು ಧನುರ್ಧಾರಿಯಾಗಿ ನಿನ್ನ ಪಕ್ಷಕ್ಕೆ ಕಾದಾಡಲು ನಿಂತಿದ್ದರೆ ಆತನು ಎದುರಿಸಬಲ್ಲವರು 3 ಲೋಕದಲ್ಲಿ ಯಾರು ತಾನೇ ಇರುವರು. ಎಂತ ಅನರ್ಥವಾಯಿತು. ಕರ್ಣ, ಈ ವಿದುರನ ಗುಡ್ಡಿ ಬೆದರಿಕೆಗೂ ನೀನು ಬೆರಗಾದಿಯಾ? ದುರದೋಳ್ ಪಾರ್ಥನ ಶಿರವೊಂದರನಿಗೆ
ದುರದೋಳ್ ಪಾರ್ಥನ ಶಿರವೊಂದರಣಿಗೆ ಉರುಳಿಪೆಯನದ ಸಪಥವನ್ನೀಗೈದು ಪರಶುರಾಮನ ಹರಿಗೆಯಿಂದಲೇ ವರಶಾಪವಂ ಪರದಕ್ಷಿಣ ಇದು ನಿನಗೆ ಸರಿಸಮರಿಹರೈ ಕರ್ಣ ಕರ್ಣ ಈ ವಿದುರನು ಎಂದು ತಾನೇ ಬಿಲ್ಲನಿಳಿದು ಯುದ್ಧವನ್ನು ಮಾಡಿದನು. ಈಗ ಎಲ್ಲರೂ ಕೇಳಿರಿ, ದೂತನಾಗಿ ಬರುತ್ತಿರುವ ಕೃಷ್ಣನಿಗೆ ಯಾರಾದರೂ ಎದ್ದು ನಿಂತು ಗೌರವ ಸಲ್ಲಿಸದಾದರೆ ಕೂಡಲೇ ಸಭೆಯನ್ನು ಬಿಟ್ಟು ಆಚೆಗೆ ಹೋಗಬೇಕು. ಇದು ಬೇಕಾಗಿರೋದು ಎಚ್ಚರ. ಇದು ಈ ರಾರಾಜಿನ ಆಜ್ಞೆ. ಸಹೋದರ ದುಶ್ಯಾಸನ, ಅಣ್ಣ, ಎಲ್ಲಿ ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿ? ಆ ಗೊಲ್ಲಲು ಬಂದಾಗ ಅದಲ್ಲೇ ನೋಡ್ತಾ ಕುಳಿತುಕೊಳ್ಳೋನು. ಇದಣ್ಣ ಸಿದ್ಧವಾಗಿದೆ, ತೆಗೆದುಕೋ. ಸಮೀಗರೆಲ್ಲರಿಗೂ ಉಭಯನಿಷ್ಠರಾಗಿ ಆಹಾ, ಭೀಷ್ಮ, ದ್ರೋಣ, ವಿದುರ ಇನ್ನು ಮುಂತಾದವರು ಎದ್ದು ನಿಂತು ಗೌರವ ಸಲ್ಲಿಸಿದರು. ಈ ದುರ್ಯೋಧನ ಇಷ್ಟೊಂದು ಅಟ್ಟಾಸದಿಂದ ಮೆರಿತಾ ಇರೋನಲ್ಲ. ಇರಲಿ, ಈ ನನ್ನ ಪಾದದಿಂದ ಆ ಭೂಮಿಯನ್ನು ಒಂದು ಸಾರಿ ಮೆಟ್ಟಿ ಅವನ ತಾನಾಗೆ ಬಂದು ನಮಸ್ಕರಿಸುವಂತೆ ಮಾಡುವೆನು. ಜಾಗೃತಳಾಗು ನನ್ನ ಯೋಗಮಾಯೆ. ಸುಯೋಧನ, ಯಾವೊಬ್ಬರೇ ಅಂತ ಹುಚ್ಚು ನನಗೆ? ಚಕ್ರೇಶ್ವರನಾದ ನೀನು ಈ ನನ್ನ ಪಾದದ ಅಡಿಯಲ್ಲಿ ಬೀಳುವುದೇ? ಅದು ಈ ತುಂಬದ ಸಭೆಯಲ್ಲಿ. ಕೃಷ್ಣ ಬಂದವನು ಸತ್ಕರಿಸಬೇಕೆಂಬ ಸ್ಫೂರ್ತಿಯಲ್ಲಿ ಮೈ ಮರೆತು ದರಗುರಿದೇನು ಅಷ್ಟೇ. ಪೀಠವು ಸಿದ್ಧವಾಗಿದೆ, ಅಲಂಕರಿಸು. ಆಗಬಹುದು. ಯಾರಲ್ಲಿ ಕೃಷ್ಣನಿಗೆ ನರ್ತನವೆಂದರೆ ತುಂಬಾ ಇಷ್ಟ. ನರ್ತಕನ್ನು ಬರಮಾಡಿ. ಕರುನಾಡು ಕುರುಭೂಪ ಕೌರವೇಶ್ವರ, ಕರುನಾಡು ಕುರುಭೂಪ ಕೌರವೇಶ್ವರ, ಕುರುವಂಶ ಕುರುದೀಪ ಮಕುಟೇಶ್ವರ ಧೀರ, ಕುರುವಂಶ ಕುರುದೀಪ ಮಕುಟೇಶ್ವರ ಧೀರ, ಕರುನಾಡು ಕುರುಭೂಪ ಕೌರವೇಶ್ವರ. ರಿಪು ಭಯಂಕರ ರಿಪು ಭಯಂಕರ ರೂಪ ಮನೋಹರ, ರಿಪು ಭಯಂಕರ ರೂಪ ಮನೋಹರ, ಕೌರವ ಕುಲ ತಿಲಕ ಸಾಮ್ರಾಜ್ಯ ಕುವರ, ಕೌರವ ಕುಲ ತಿಲಕ ಸಾಮ್ರಾಜ್ಯ ಕುವರ, ಕರುನಾಡು ಕುರುಭೂಪ ಕೌರವೇಶ್ವರ, ಕುರುವಂಶ ಕುರುದೀಪ ಮಕುಟೇಶ್ವರ ಧೀರ, ಕುರುವಂಶ ಕುರುದೀಪ ಮಕುಟೇಶ್ವರಾದಿ, ಕರುನಾಡು ಕುರುಭೂಪ ಕೌರವೇಶ್ವರ.
ಏ ನೀಲವರ್ಣಧಾರಿ ಬಾಮಾ ಮಾನಸ ಮನೋವಿಹಾರಿ ಮೋಹನ ಮುರಳಿ ವಿಹಾರಿ ವಿಹಾರಿ ರಮೇಶ್ವರ ಕರುವಂಶ ಕುರುದೀಪ ಮಗುಟೇಶ್ವರಾಧೀರ ಕುರುವಂಶ ಕುರುದೀಪ ಮಗುಟೇಶ್ವರಾಧಿ ಕರುನಾಡು ಕುರುಭೂಪ ಕೌರವೇಶ್ವರ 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 ಆ ಕೃಷ್ಣ ಕೃಷ್ಣ ಕೇವಲ ನರ್ತಕ ನೀ ಭಾವಿಸುವುದೇ ಎಷ್ಟೇ ಆದರೂ ಗೊಲ್ಲ ಗೊಲ್ಲ ಗೊಲ್ಲನ ಬುದ್ಧಿ ಎಲ್ಲಿ ಹೋಗೋದು? ಅದು ಆಗಿರಲಿ, ನೀನು ಬಂದ ವಿಚಾರವೇನು? ದುರ್ಯೋಧನ ತಮ್ಮ ಓ ಮರ್ತಿದ್ದೆ. ತಮ್ಮನ ಮಕ್ಕಳು ಸಮಭಾಗವ ಕೇಳಲು ದೂತನಾಗಿ ಕಳಿಸಿದರು, ಸೊಂದಿ ಮಾಡಲು ತನಯರ ಪ್ರಾರ್ಥನೆಯ ಆಲಿಸುವೆಯೋ, ತನರುಳು ಕಾರ್ಯವೇ ನಿಜ ಎಂದು ಸ್ವತಂತ್ರಿಸುವೆಯೋ, ನಿನ್ನ ಮನದ ಅಭಿಷ್ಟವನ್ನು ತಳಿಸು ಗುರುನಾದ. ಆ ಸುಯೋಧನ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ತಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಯುಧಿಷ್ಠರನು ಕುಲ ಪುರೋಹಿತರಾದ ದಮ್ಯನನ್ನು ರಾಯಭಾರಿಯಾಗಿ ನನ್ನನ್ನು ಕಳಿಸಿದರೆ ಇದಕ್ಕೆ ನಿಮ್ಮ ಅಭಿಪ್ರಾಯಗಳೇನು? ಸುಯೋಧನ, ಓಹೋ, ಯಾರು? ದಾಸಿ ಪುತ್ರ. ನನಗೆ ಉಪದೇಶವು ಮಾಡೋದ್ರಲ್ಲಿ ನೀನು ಒಬ್ಬನ ಆಗ್ಲಿ ವಿದುರ, ನಡೀಲಿ ನಿನ್ನ ಅರಣ್ಯ ರೋದನವು. ಹೌದು ಹೌದು ದುರ್ಯೋಧನ, ನನ್ನ ರೋದನವು ನಿನಗೆ ಅರಣ್ಯ ರೋದನವು. ನಿನ್ನಂಥವನಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಏನು ಮಾಡಲಿ? ಸುಖ ಸಂಪತ್ತುಗಳು ಶಾಶ್ವತವಲ್ಲ. ಈ ರಾಜ್ಯವೆಲ್ಲವನ್ನು ನೀನೇ ಅನುಭವಿಸು. ನಿನಗೆ ಇಚ್ಛೆ ಇದ್ದಷ್ಟು ಭೂಮಿಯನ್ನು ಪಾಂಡವರಿಗೆ ಕೊಡು. ಇದು ನನ್ನ ಅಭಿಪ್ರಾಯ. ವಿದುರ, ಈ ನೀತಿಯನ್ನು ಆ ಪಾಂಡವರಿಗೆ ಹೇಳುವುದು ತಾನೆ. ಸಾಕು, ಸುಮ್ಮನೆ ಕುಳಿತುಕೋ. ಕೃಷ್ಣನಿಗಾಗಲಿ ನನ್ನ ತಂದೆಗಾಗಲಿ ನನ್ನ ಒಬ್ಬನಲ್ಲಿ ಮಾತ್ರ ದೋಷಗಳು ಕಾಣುತ್ತಿರುವವು. ಆ ಪಾಂಡವರು ನಿರ್ದೋಷಕರಲ್ಲವೇ? ಆದರೆ ನಿಮ್ಮ ಮರುಮಾತುಗಳಿಗೆ ಒಳಂಬಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನನಲ್ಲ. ಇದು ಚೆನ್ನಾಗಿ ತಿಳಿದುಕೋ. ಇದು ಶುದ್ಧ ಕ್ಷತ್ರಿಯ ರಕ್ತ, ಸ್ವಾಭಿಮಾನದ ಕೊಳಕು ನೀರಲ್ಲ. ಭಾವ, ಕೇವಲ 5 ಜನ ಪಾಂಡವರನ್ನು ಕೊಲ್ಲಲು ಹೋಗಿ ಇಡೀ ಹಸ್ತಿನಾವತಿಯನ್ನೇ ರಕ್ತದ ಕೋಡಿಯಲ್ಲಿ ಮುಣಿಸುವುದು ಯಾವ ಧರ್ಮ? ಸದಾ ತಮ್ಮಂದಿರ ಕಡಿರೋಸಕ್ಕೆ
ಶಾಂತಿಯಿಂದಲೇ ಜಲವೆರೆದು ಶಾಂತಿಯೇ ಸಾಮ್ರಾಜ್ಯ ಗಳಿಸಬೇಕೆಂದಿರುವ ಶಾಂತಿ ಸಾಮ್ರಾಟ ಧರ್ಮಪುತ್ರ ಸತ್ಯಸಂಧೆಯನ್ನು ಧಿಕ್ಕರಿಸಿ ದಿಗಂತ ಒಂದು ಬೇಡ. ವಿರುದ್ಧದ ಚಿಂತೆಯನ್ನು ಬಿಡು, ಶಾಂತಿ ಸಂಧಾನಕ್ಕೆ ಮಾತು ಕೊಡು. ಶಾಂತಿಯೇ ಲೋಕಗಳು ಸೌಖ್ಯವೀರ್ವ ಮಾರ್ಗ, ಧರ್ಮವೇ ಜಯವೆಂದು ಕಾಣುತ್ತಿದೆ ಈ ಜಗವು. ಮರ್ಮವೇ ಗವನಿ ಮರೆತು ಪಾಂಡವರಿಗೆ ಸಮಭಾಗವಗೈದು ಸುಖದಿಂದ ಬಾಳೆ. ಸುಯೋಧನ ಸುಯೋಧನ ಆ ಸುಯೋಧನ ಧರ್ಮದ ಅಡಿಗಳನ್ನೇ ಪಿಡಿದು ನಿಂತ ದುರ್ಯೋಧನ, ಇಷ್ಟೊಂದು ಅಭಿಮಾನವೇ ನಿನ್ನ ದುರಂಚಾರದ ಅಭಿಮಾನದ ದುರಗ್ರಹವೇ? ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ಸಾಕು ನಿನ್ನ ವಾಕ್ತೃತ್ವ. ನಾನು ಅದನ್ನು ಮೊದಲೇ ಬಲ್ಲೆನು. ನಮ್ಮದು ದುರಂಕಾರದ, ದುರಾಶಯದ, ದುಸ್ಸವಾಸದ ದುರಾಭಿಮಾನವೇ. ಬಲೆ ಬಲೆ, ಬಹಳ ಚೆನ್ನಾಗಿ ಹೇಳಿದೆ. ಹಾಗಾದರೆ ಕೇಳು, ಈ ಕೌರವನನ್ನು ಸದ ಬೆಳೆಸಬೇಕೆಂದಲ್ಲವೇ ಆ ನಿನ್ನ ಭೀಮನು? ಅದು ದುರಗ್ರಹ. ಲೋಕೈಕ ವೀರನಾದ ಈ ಕರ್ಣನನ್ನು ಒಲಿಸಬೇಕೆಂದಲ್ಲವೇ ಆ ಪಾರ್ಥನು? ಅದು ದುರಂಕಾರ. ಅಭಿಮಾನ್ಯ ಶೂನ್ಯತೆಯಿಂದ ನಿನ್ನಂತಹ ಕಪಟ ಸ್ನೇಹವನ್ನು ಬೆಳೆಸಿದಲ್ಲವೇ ಆ ನಿನ್ನ ಪಾಂಡವರು? ಅದು ದುಸ್ಸವಾಸ. ದುಸ್ಸಾಹಸನ ದುರ್ಯೋಧನನ್ನು ಪುರಿಗೈದು ಭರತಖಂಡದಲ್ಲಿ ದುಸ್ಸಾಹಸನ ದುರ್ಯೋಧನನ್ನು ಪುರಿಗೈದು ಭರತಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಆರಿಸುವ ಯೋಜನೆ ಮಾಡುತ್ತಿರುವಲ್ಲವೇ ಆ ನಿನ್ನ ಪಾಂಡವರು? ಅದು ದುರಾಶಯ. ನಾವು ಸಮರ್ಥರು, ಜಯಶೀಲರು, ವೀರಾದಿ ವೀರರು ಎಂಬುದಾಗಿ ಹೆಮ್ಮೆಗೊಳ್ತಿರುವಲ್ಲವೇ ಅದು ದುರಾಭಿಮಾನ. ಹೆಚ್ಚೇನು ನೀವು ಯಾರು ಹೇಳಿದರು ಈ ಕೌರವ ನಿರ್ಧಾರ ಚೆಲ್ಲಿಸಲಾಗದು. ಸುಮ್ಮನೆ ಕಂಠಕೋಶಗಳಿಂದ ಪ್ರಯೋಜನವಿಲ್ಲ. ಕೃಷ್ಣ, ಅಣ್ಣನ ಮಾತುಗಳು ನನಗೂ ಸಹ ಒಪ್ಪಿದವು. ಆಂತರ್ಯಮನ್ನ ಕಣ್ಣನಿಗೆ ಸಮಯೋಚಿತವಾದ ಮಾತುಗಳು. ಕೃಷ್ಣ, ನಾವು ನಿಮ್ಮ ಕಣ್ಣಿಗೆ ತೃಣ ಸಮಾನರಂತೆ ಕಾಣಬಹುದಲ್ಲವೇ? ಅದು ನಿನ್ನ ಭ್ರಮೆ ಅಷ್ಟೇ. ಕೇಳು, ಕಾಲೋಲ್ಪಣಿಯೋ ಕಾಲಿಡುತ್ತೆ, ನಮ್ಮಳು ಸರಸವೇ ಮಾಧವನೇ. ಕೃಷ್ಣ, ಈ ವಿಫಲ ಕೇಸರಿಗಳು ನಾವಿರಲ್. ಕೃಷ್ಣ, ಈ ವಿಫಲ ಕೇಸರಿಗಳು ನಾವಿರಲ್. ಪಾಂಡವ ಜಯ ಸಾಧ್ಯವೇ? ಕೃಷ್ಣ, ಈ ಕುರು ಸಹೋದರರ ನಡುವೆ ಪ್ರಜ್ವಲಿಸುತ್ತಿರುವ ಕೋಪದ ಜ್ವಾಲೆಯು ಇಂತಹ ಉಪಯುಕ್ತಿಗಳಿಂದ ಶಾಂತವಾಗದು. ಕಪಟಿಯಾದ ನಿನಗೆ ಯೋಗ್ಯವಾದ ಸ್ಥಳ ಇದಲ್ಲ ಕೃಷ್ಣ, ಇದಲ್ಲ. ಎಚ್ಚರಿಕೆಯಿಂದ ಬಂದ ದಾರಿಯನ್ನು ಹಿಡಿದು ನಡೆ. ಇಲ್ಲ ಹೋದರೆ ಕಥೆಯೇ ಬೇರಾಗುವುದು. ಎಚ್ಚರಿಕೆ ಕೃಷ್ಣ, ಎಚ್ಚರಿಕೆ. ಎಲ್ಲವೆಲ್ಲವೋ ಕೃಷ್ಣ. ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತ. ಅರ್ಜುನನ ಮೇಲೆ ಹಾಗೆಯೇ ತೀರದವರೆಗೂ ಈ ರಾಧಯ್ಯನಿಗೆ ಮುಷ್ಟಿಯನ್ನವು ರುಚಿಸುವುದಿಲ್ಲ. ಹೇಳಿದನು ಕೇಳು. ಸಲ್ಲದು ನಿನಗೆ ವಲ್ಲವನೇ, ಸಲ್ಲದು ನಿನಗೆ ವಲ್ಲವನೇ, ಎಲ್ಲ ವಿಷಯವ ವಲ್ಲವನೇ, ಸಲ್ಲದು ನಿನಗೆ ವಲ್ಲವನೇ, ಮಮ ವಲ್ಲವನೇ. ಹಠವಂತರು ನಾವು
ಕರುಣಾರು ಇಲ್ಲದಿರಲಿ ಸಂಧಿಯ ನಾಟಕ ಹಾಡಲು ಕಲಿಸಿದರೆ ಸಂಧಿಯ ನಾಟಕ ಹಾಡಲು ಕಲಿಸಿದರೆ ಸಲ್ಲದು ನಿನಗೆ ಪಲ್ಲವನೇ ವಾಮ ಪಲ್ಲವನೇ. ಈ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಅಪೇಕ್ಷಿಸುವುದು ನಮ್ಮಂತ ಕ್ಷತ್ರಿಯ ವೀರರಗಲ್ಲ. ಓಹೋ, ಇದು ಮಿತಿ ಮೀರಿತು. ಅವ್ವ ಕರ್ಣ, ನೀನು ಅವರಂತೆ ಮಾತನಾಡ್ತಿರುವೆಯಾ? ಕೇವಲ ಅರ್ಜುನ ಮೇರೆತ್ತಕ್ಕಾಗಿ ಇಡೀ ಛತ್ತೀಸ ಸಮೂಹನೇ ಬಲಿ ಕೊಡುವುದು ಯಾವ ಧರ್ಮ? ಯೋಚಿಸಿ ನೋಡು ಕೌರವ. ಕೃಷ್ಣ ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪಕ್ಕೆ ಕೃಷ್ಣ ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪಕ್ಕೆ ದೂತನಾಗಲು ಏಕೆ ದಾಸನ್ಯಾರು ಹಿತವ ಮರೆದೊಡೆ ಹಿತವ ಮರೆದೊಡೆ ನನಗೆ ಬಲಿಸುವುದೇ ಮುನ್ನ ಬರಲಿದೆ ವೀರ ಸಮರ ಸಮರ ಸಮರ. ಅರ್ಥವಾಯ್ತೆ ಹಿದುಪತಿ? ಈ ನಿನ್ನ ಉತ್ತಮ ಸಂತಾನಕ್ಕೆ ನಾವು ಖಂಡಿತವಾಗಿ ಒಪ್ಪುವುದಿಲ್ಲ. ಓಹೋ, ನೀನು ಅವರಂತೆ ಮಾತನಾಡ್ತೀರ. ಅಧಿಗೋಪದ ಮುನಿಸನ್ನೇ ಹರಿಯದ ಮಹಾಮಹಿತಾತ್ಮಜರು ಅಜಾತ ಶತ್ರುಗಳೇ ಕುಡಿದು ನಿಂತರು. ಇಂಥ ಕರ್ಣರು ಸಾಹಾರು ಮಂದಿಯಾದರು ಸಾಟಿಯಾಗದು ಪಾಂಡವರಿಗೆ. ಈ ನನ್ನ ಬಿನವನ ಮನಸ್ಸಿ ನನ್ನ ಬಿನವನ ಮನಸ್ಸಿ ನೀಡು ರಾಜವನ ಪಾಂಡವರಿಗೆ ರಾಜರಾಜ. ದುರ್ಯೋಧನ, ಕೃಷ್ಣ ಧರ್ಮದ ಅಡಿಗಳನ್ನೇ ಪಿಡಿದು ನಿಂತಿರುವ ಧರ್ಮಾವತಾರಿ ಅಜಾದರಿಗೂ ಜನಸಂದ, ಕೆಮ್ಮೀರ, ಕೀಚಕ, ಇಡಂಬರ ಒಡದ ಧೀಮಂತ ದಿಗಂತ ವಿಖ್ಯಾತ ಗುರುಕುಲಾಮ್ರ ಭಸ್ಮ ಗಣವಿಜ್ಞಾತ ಮಣಿ ಪಣಿರಾಜ ರಣಮಲ್ಲ ಭೀಮಸೇನ ಕಾಂಡವದಾನ ಪಾಂಡಿತ್ಯ ಪ್ರಚಂಡ ವಿಸಕಂಠಕ್ರಮಣ ಫಲಗುಣ ಅಲ್ಲದೆ ನಕುಲ ಸಹದೇವರ ಅನುಭವ ಪರಾಕ್ರಮವನ್ನು ನೀನು ಅನೇಕ ವೇಳೆ ನೋಡೇ ಇರುವೆ. ಹೀಗಿದ್ದು ಧರ್ಮಪುತ್ರನ ಸತ್ಯಸಂಧೆಯನ್ನು ಧಿಕ್ಕರಿಸಿ ದಿಗಂತವೊಂದು ಬೇಡ, ಭಿಕ್ಷವನ್ನು ಬೇಡನು, ಭಿಕ್ಷ ಪ್ರದಾನ ಮಾಡುವುದು. ಇಷ್ಟ ಇದರಲ್ಲಿ ನನ್ನ ಅಪರಾಧವೇನು ಯುಧಿರಾಜ? ಪಾಂಡವರು ಜೂಜಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೇ. ಸತ್ಯ ಪರಿಪಾಲನಕ್ಕಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವೇ? ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನ ಹೊರತಾಗಿ ಮತ್ಯಾರಿಗೂ ಸಾಧ್ಯವಿಲ್ಲ. ಚಾತ ಧರ್ಮವಿಹುದೇ ಆ ಏಡಿ ಪಾಂಡವರಲ್ಲಿ. ಕೃಷ್ಣ, ಚಾತ ಧರ್ಮವಿಹುದೇ ಆ ಏಡಿ ಪಾಂಡವರಲ್ಲಿ ಗೂಡಿ ಅವರೆಂತು ಧೀರ ನೆನಪರೇ ಗೂಡಿ ಅವರೆಂತು ಧೀರ ನೆನಪರೇ. ಮೂಲತನವಿಲ್ಲವೇ ಈ ಸಂಧಿಯ ಬಯಕೆ ಅರಿತು ನೀನಿಲ್ಲವೇ ಶಾಂತಿ ಮಾಡಿದೀಯ ಮುಕುಂದ. ಕೃಷ್ಣ, ಪಾಂಡವರು ಬಿಚ್ಚಾರುತ್ತಿಯೇ ಯೋಗ್ಯವಾದ ಜೀವನ ಧರ್ಮಾಭಿಗಳಾದ ಅವರ ಕೈಯಲ್ಲಿ ಈ ವಿಪುಲ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನವು ನನ್ನಿಂದಾಗದು. ಯುದ್ಧದ ಭಯವನ್ನು ತೋರಿಸಿದ ಮುರಳೀಧರ, ಯುದ್ಧವು ಕ್ಷತ್ರಿಯ ಧರ್ಮ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನವೇ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ ಭಯಪಡುವುದಿಲ್ಲ ಭಯಪಡುವುದಿಲ್ಲ. ಭಾರತ ಭೂಮಿ ಸಹಿಸಿತು ರಾಜ,
ಸಹೋದರ ವಿರಾಗಿಸಿದರೈ ಭಾರತ ಭೂಮಿ ಸಸೀತು ರಾಜ ಜಯಿಸಿತು ಕರೆಸಿಗನಿ ಅನುಜಾತರ ಕರೆಸಿಗನಿ ಅನುಜಾತರ ದರಯ ನಿಂತು ಜಾತಿ ಪಡೆ ಸುಖಿಯಾಗೋ ಸಾಗರ ತರಗ ನಿಂತು ಜಾತಿ ಪಡೆ ಸುಖಿಯಾಗೋ ವೀರ ವೈರವನ್ನೇ ನೀಡಿ ಕೈರನಯ್ಯ ತಾಳೈ ವೈರವನ್ನೇ ನೀಡಿ ಕೈರನಯ್ಯ ತಾಳೈ ಬಾಳೆಯವಳು ಧರ್ಮ ನಿರುತ ಸುಗುಣ ಪರಿತ ಕರುಣ ನಿರು ಪರಗುಣಯಿತ ನೆನೆಸಿ ಹೊರಗೆ ಹೀದರಯ್ಯ ಬಾಳೆಯವಳು ಧರ್ಮ ನಿರುತ ಸುಗುಣ ಪರಿತ ಕರುಣ ನಿರುತ ಪರಗುಣಯಿತ ನೆನೆಸಿ ಹೊರಗೆ ಭಾರತ ಭೂಮಿ ಜಯಿಸಿತು ರಾಜ ಸಮಾನ ಸೌಮ್ಯ ಸಾಗಿಸುವ ಸಹೋದರ ರಾಗಿಸಿದ ರೈ ಭಾರತ ಭೂಮಿ ಸಸೈಸಿತು ರಾಜ ಜಯಿಸಿತು ರಾಜ ಸುಯೋಧನ ಅಂದನಂತೆ ಯಾತ್ರಪಟ್ಟು ಬುದ್ಧಿಯನ್ನು ಅವೇಕಿಗಳ ಕೈ ಕೊಟ್ಟು ಕೆಡಬೇಡ ಪಾಂಡವರ ಕಡೆಯಸಿ 5 ಗ್ರಾಮಗಳನ್ನು ಕೊಡು. ಇದು ಈ ತೋಳು ನಿಲ್ಲಿಸಿಬಿಡ್ತಾರೆ. ಈ ಒಂದೇ ಒಂದು ಹಠದಿಂದ ಹಠವನ್ನೇ ಸಾಧಿಸೋದಾದರೆ ಆ ಭೀಮನು ತನ್ನ ಪ್ರತಿಜ್ಞೆಯನ್ನು ಈಡೇರಿಸದೆ ಬಿಡಲಾರ. ಕೃಷ್ಣ, ನನ್ನವರ ಸೌರ್ಯದೋಳ್ ಹಂಚಿಕೆಯು ಅಪನಂಬಿಕೆಯೂ ಇಲ್ಲ. ಹೋಗು, ಯುದ್ಧವನ್ನೇ ಘೋಷಿಸುವಾಗಿದೆ, ತಿಳಿಸಿಬಿಡು. ಕೊಡುವುದಿಲ್ಲವೋ ರಾಜ್ಯವ, ಕದೆಯ ಮತಿದ್ದು ದುರಾಂಧದುರುಳ ಕೊಡುವುದಿಲ್ಲವೋ ರಾಜ್ಯವ. ಕೊಡುವುದಿಲ್ಲವೋ ರಾಜ್ಯವ, ಕೊಡುವುದಿಲ್ಲವೋ ರಾಜ್ಯವ, ಕದೆಯ ಮತಿದ್ದು ದುರಾಂಧದುರುಳ ಕೊಡುವುದಿಲ್ಲವೋ ರಾಜ್ಯವ. ಕೇಳು ಮುರಹರಿಯೇ, ಕೇಳು ಮುರಹರಿಯೇ, ಹಠ ಮಾಡಿ ಜಯಿಸಿದ ರಾಜ್ಯವ. ಕೇಳು ಮುರಹರಿಯೇ, ಹಠ ಮಾಡಿ ಜಯಿಸಿದ ರಾಜ್ಯವ. ಕಡೆಯ ಮಾತಿದ್ದು ದುರಾಂಧದುರ ಕೊಡುವುದಿಲ್ಲವೋ ರಾಜ್ಯವ. ಆ ಪಾಂಡು ನಂದನರು ಎನ್ನೋರ ಇದ್ದವ ಕೃಷ್ಣ. ಆ ಪಾಂಡು ನಂದನರು ಎನ್ನೋರ ಇದ್ದವ, ಮಾಡಿ ಜಯಿಸಲಿ ಅವರ ರಾಜ್ಯವ. ಆ ಪಾಂಡು ನಂದನರು ಎನ್ನೋರ ಇದ್ದವ, ಮಾಡಿ ಜಯಿಸಲಿ ಅವರ ರಾಜ್ಯವ. ಕಡೆಯ ಮಾತಿದ್ದು ದುರಾಂಧದುರ ಕೊಡುವುದಿಲ್ಲವೋ, ಕೊಡುವುದಿಲ್ಲವೋ, ಕೊಡುವುದಿಲ್ಲವೋ ರಾಜ್ಯವ. ಕೃಷ್ಣ, ಇದೇ ನನ್ನ ಕೊನೆಯ ಸಂದೇಶ. ನಾವು ಸಮರ ಯಜ್ಞದಲ್ಲಿ ದೀಕ್ಷಿತರು. ಪಾಂಡವರು ನಮ್ಮೊಡನೆ ಸಂಧಿಯ ಅಪೇಕ್ಷಿಸುವುದಾದರೆ ಅದು ದೊರಕುವುದು ರಣರಂಗದಲ್ಲಿ, ಶಸ್ತ್ರಾಸ್ತ್ರಗಳ ಆಸ್ಥಾನದಲ್ಲಿ, ರಥಿಕರ ವೀರ ಘೋಷಣದಲ್ಲಿ. ತಿಳಿದಿರು, ನನಗಿನ್ನೂ ಸಮಯವಿಲ್ಲ. ಪರಮಾತ್ಮ, ಅನರ್ಥವಾಯಿತು, ಅನರ್ಥವಾಯಿತು ವಾಸುದೇವ. ಆ ದುರಾತ್ಮರು ನಿನ್ನನ್ನು ಬಂಧಿಸಲು ತಂತ್ರ ಹುಡುಕ್ತಿರುವರು. ಯಾರ ಅಸಂಭವ. ನಾನು ದೂತನು ಬಂಧಿಸೋದು ಯಾರಿಗೆ ಸಾಧ್ಯ? ಅದು ನಿಮ್ಮಿಂದ ಆಗದು. ನಾನು ಇಲ್ಲಿಂದ ಪ್ರಯಾಣ ಮಾಡುವೆನು. ಗತಿ ಬೇಡೈಸು ಯೋಧನ ತೋರಿಗ ಜಾತಿಗಳು ಗತಿ ಬೇಡೈಸು ಯೋಧನ ತೋರಿಗ ಜಾತಿಗಳು ಅದಕ್ಕಿಂತ ಮಗಳುವೆ, ಅದೇ ಮಾತು ಒದರುವೆ. ಅದಕ್ಕಿಂತ ಒದರುವೆ, ಅದೇ ಮಾತು ಮಗಳುವೆ. ಕುಲಹೀನ ಕುಲವ ಬರಿತೆಯ ಕುಲದ
ಕಡಿಯದೆ ಬಿಡುವನೆ. ಗಗನದೊಳ್ಳು ನಿನ್ನ ಮದವ ಮುರಿಯುವೆ, ಗಗನದೊಳ್ಳು ನಿನ್ನ ಮದವ ನಡೆಯುವೆ. ಚಂದನ ಕೇಳ್ಮರುಳ ಸುಯೋಧನ, ಚಂದನ ಕೇಳ್ಮರುಳ ಸುಯೋಧನ, ಮಂದಮತಿಯಂತೆ ಮುಂದನರಿಯದೆ, ಮಂದಮತಿಯಂತೆ ಮುಂದನರಿಯದೆ, ದಂಡುಗ ಬಾಬಡವೆ ಸುಯೋಧನ, ದಂಡುಗ ಬಾಬಡವೆ. ಸಾವಿನ ಸೈಪೆ ಈ ನಿನ್ನ ಮೋಸ ವಿಶ್ವ, ಸಾವಿನ ಸೈಪೆ ಈ ನಿನ್ನ ಮೋಸ. ಕೈರಿಸಬಲ್ಲವರ್ಯಾರು ಸುಯೋಧನ, ಕೈರಿಸಬಲ್ಲವರ್ಯಾರು. ಪರಮ ಪುರುಷನೆಂಬ ಬಿಡುಗನು, ಪರಮ ಪುರುಷನೆಂಬ ಬಿಡುಗನು, ಅಡಿಗೆ ಪದವಿ ಅಡಿಗೆ ಕಡಿಕನೆ. ಗಗನದೊಳ್ ಗತಿ ಶೋಧನನೆ ತೋರಿ ಗಜ ದುರುಳು ಸೈರಲಿ ಸೈರಲಿ ಸೈರಲಿ. ಸೋದರ ದುಶಾಸನ ಅಲ್ಲ, ಬಂಧಿಸು ಕೃಷ್ಣನನ್ನು. ಯಾರನ್ನು ಬಂಧಿಸಿರು ಮಂದಪತಿಗಳ? ಬಟ್ಟೆಯಿಂದ ಬೆಂಕಿಯನ್ನು, ಮರಳಿನಿಂದ ಸಾಗರವನ್ನು, ಪಾಲನಿಂದ ಪಾಲಾಕ್ಷನನ್ನು ಬಂಧಿಸಲು ಯಾರಿಗೆ ಸಾಧ್ಯ? ಈಗ ಬಂಧಿಸಿ. ಸೆಳೆದೋಳು ಸೀಳುವೆ ನಿನ್ನ ನಾವು, ಸೆಳೆದೋಳು ಸೀಳುವೆ ನಿನ್ನ ನಾವು, ಎಲ್ಲಿ ಹೋದ ನಿನ್ನ ಬಿಡಲು ಸೆಳೆದೋಳು ಸೀಳುವೆ ನಿನ್ನ ನಾವು. ಅಟ್ಟಹಾಸದಿ ಮೆಟ್ಟಿ ಬಲಿವೆಯ ಅಂತ ತೋದವ ತೋರುವೆಯ ಇಷ್ಟ. ಅಟ್ಟಹಾಸದಿ ಮೆಟ್ಟಿ ಬಲಿವೆಯ ಅಂತ ತೋದವ ತೋರುವೆಯ, ಮದಂತ ನೀಟಿನ ಬರುದು ಕೊಲ್ಲುವೆ, ಮದಂತ ನೀಟಿನ ಬರುದು ಕೊಲ್ಲುವೆ. ನಿನ್ನ ಮುರಿವೆನು, ನಿನ್ನೆಯ ಮದುವೆನ ಮುರಿವೆನು, ನಿನ್ನೆಯ ಮದುವೆನ ಮುರಿವೆನು. ಕೃಷ್ಣ, ನಿನ್ನ ಹುಟ್ಟಡಗಿಸುವ ಮುನ್ನ ಜುಟ್ಟತನದಿಂದ ಕಾಟ ಕಡಿಯದಾಗಿಟ್ಟುಕೊಂಡಿರುವ ಕನಸನ್ನು ಬಿಟ್ಟು ನೆಟ್ಟಗೆ ಹೋಗಬಾರದೆ. ಇಲ್ಲ ಹೋದರೆ ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುಡುಕಿಗೆ ತಕ್ಕ ಉತ್ತರವನ್ನೇ ಕೊಡುತ್ತೀನಿ, ಎಚ್ಚರಿಕೆ. ಸೋದರ ದುಶಾಸನ, ಅಣ್ಣ, ಈ ಬೆದರಿಕೆ ಮಾತುಗಳ ಫಲವಿಲ್ಲ. ಕಟ್ಟಿರಿ ಬೇಗ, ಇಡೀ ಕೃಷ್ಣ. ಬಂದರೆ ಇಡೀ ಕೃಷ್ಣ, ಇಡೀ ಅಲ್ಲೇ ಕೃಷ್ಣ, ಇಲ್ಲೇ ಕೃಷ್ಣ, ಇಡೀ ಇಡೀ